Hi, welcome to Live Life Ravishingly. Today, I'm in an amazing watch showroom called Westend Zeuss in Malleshwaram. Come, let's go. This watch showroom is in Malleshwaram between 16th Cross and 15th Cross. ಇಲ್ಲಿ ತುಂಬ ಅಮೇಝಿಂಗ್ ಕಲೆಕ್ಷನ್ಸ್ ಇದೆ. ವಾಲ್ ಕ್ಲಾಕ್ ಇರ್ಬೋದು, ವಾಚ್ ಇರ್ಬೋದು, ರಿಸ್ಟ್ ವಾಚ್ ಇರ್ಬೋದು. ಇಟ್ಸ್ ಜಸ್ಟ್ ಅಮೇಝಿಂಗ್. ಕಮ್ ಲೆಟ್ಸ್ ಗೋ ಅಂಡ್ ಎಕ್ಸ್ಪ್ಲೋರ್. ಟು ಸ್ಟಾರ್ಟ್ ವಿತ್, ಯು ಕ್ಯಾನ್ ಸಿ ಸಮ್ ಅಮೇಝಿಂಗ್ ವಾಲ್ ಕ್ಲಾಕ್ಸ್ ಹಿಯರ್. ನೋಡಿ ನೀವು ಇಲ್ಲಿ ತುಂಬ ಅಟ್ರಾಕ್ಟಿವ್ ವಾಲ್ ಕ್ಲಾಕ್ಸ್ ಇದೆ. ಜಸ್ಟ್ ಚೆಕ್ ದಿಸ್ ಔಟ್. ವಾವ್, ದಿಸ್ ಇಸ್ ಸೋ ನೈಸ್. ಸ್ಟಾರ್ಟಿಂಗ್ ಎಲ್ಲ ಈ ಥರ ಇದೆ, ಒಳಗೋದಾಗ ಇನ್ನೂ ಹೇಗಿದೆ ನೋಡಬೇಕು. The start itself you can see some amazing watch collections. Hi sir, ನಮಸ್ಕಾರ. ನೋಡಿ, ಥ್ಯಾಂಕ್ ಯು ಬಂದಿದೆ. ತುಂಬಾ ಆಫರ್ಸ್ ಇದೆ ಅಂತೆ, ಫೆಸ್ಟಿವಲ್ ಆಫರ್, ಅದಕ್ಕೆ ಬಂದೆ ನೋಡೋಣ ಅಂತ. ಹೊಸ ಕೆಲವೊಂದು ಸ್ಟಾಕ್ಸ್ ಎಲ್ಲ ಬಂದಿತ್ತು. I see. ಅದಕ್ಕೆ ಬಂದಿದೆ. ಬಹಳ ಥ್ಯಾಂಕ್ಸ್ ಸರ್. ಟೈಮ್ ಮಾಡಿ. Okay. ನೀವು ವೆರಿ ಬಿಸಿ ಪರ್ಸನ್. ಯಾ ಸರ್, ತುಂಬಾ ಬಿಸಿ. ನಾನು ನೋಡೋಣ ಅಂತಾನೆ ಬಂದೆ ಆಕ್ಚುಲಿ. ಎಷ್ಟು ದಿನ ಬಂದು ಈಗ ನನ್ನ ಹತ್ರ ಈಗ ಹೊಸದು ಒಂದು ಸುಮಾರು ರೇಂಜ್ ಬಂದಿದೆ. Okay. ವಾಚಸ್ ಅಲ್ಲಿ, ಕ್ಲಾಕ್ಸ್ ಅಲ್ಲಿ ಎಲ್ಲ ಬಂದಿದೆ. Okay. ಹಬ್ಬಕ್ಕೋಸ್ಕರ ಅಂತ. ಇವಾಗ ನಾನು ನಿಮಗೆ ಕೆಲವೊಂದು ಕ್ಲಾಕ್ಸ್ ತೋರಿಸ್ತೀನಿ ಹೊಸದು ಬಂದಿರೋದು. ಹಬ್ಬಕ್ಕೆ ಮನೆಗೆ ಬಹಳ ಚೆನ್ನಾಗಿರುತ್ತೆ. Okay. ಮತ್ತೆ ಕ್ಲಾಕ್ ರೇಂಜ್ ಬಂದು ಒಂದು 200 ರೂಪೀಸ್ ಇಂದ 2 ಲಕ್ಷ ರೂಪಾಯಿ ಕ್ಲಾಕ್ ರೇಂಜ್. ವಾವ್. ಓಕೆ. ಮತ್ತೆ ಕ್ಲಾಕ್ ಇರೋ ಡಿಸ್ಪ್ಲೇ ನಿಮ್ಗೆ ಇದು ಬೆಂಗಳೂರಲ್ಲಿ ಇಲ್ಲ. ವಾವ್, ಸೂಪರ್. ಗೊತ್ತಾ ಸರ್ ನಿಮ್ಮ ಬಗ್ಗೆ? ಜನ ಏನ್ ಮಾಡ್ತಾರೆ, 2 ಕೋಟಿ ಖರ್ಚು ಮಾಡಿ, 5 ಕೋಟಿ 10 ಕೋಟಿ ಖರ್ಚು ಮಾಡಿ ಮನೆ ಕಟ್ತಾರೆ. ಹಾ. ಬಟ್ ಒಳ್ಳೆ ಗಡಿಯಾರ ಬೇಕಂತ ಹುಡುಕ ಸಿಗಲ್ಲ. ರೈಟ್ ರೈಟ್. ನನ್ನ ಹತ್ರ ಬಂದ್ರೆ ಯಾರು ವಾಪಸ್ ಹೋಗಲ್ಲ. ಸೊ ಇದು ಯಾವ ವಾಚ್ ಸರ್ ಇದು? ಇದು ಬಂದು ಸೀಕೋ ಅಂತ ಕ್ಲಾಕ್ ಇದು. ಓಕೆ. ಇದು ಜಾಪನೀಸ್ ಬೇಕು. Okay. ಟೋಟಲಿ ಅಸೆಂಬಲ್ಡ್ ಅಂಡ್ ಫಿಕ್ಸ್ಡ್ ಕಂಪ್ಲೀಟ್ ಜಾಪಾನಿಂದ ಬಂದಿರೋದು. ಆಲ್ ರೈಟ್. ಇದು ಬಂದು ಮ್ಯೂಸಿಕ್, ಸ್ಟ್ರೈಕ್ ಎಲ್ಲ ಇದೆ. ಇದು ಎವ್ರಿ 1 ಅವರ್ ಈ ತರ ನಿಮಗೆ ರೊಟೇಟ್ ಆಗಿ ರೀಸೆಟ್ ಆಗುತ್ತೆ ಕ್ಲಾಕ್. ತುಂಬಾ ಅಮೇಜಿಂಗ್ ಇದೆ ಸರ್. ಇದು ಕಾಸ್ಟ್ ಎಷ್ಟಿದು? ಇದು ಬಂದು 38,000 ಇದೆ. ವಾವ್. ಇದರಲ್ಲಿ ಡಿಸ್ಕೌಂಟ್ ಕೂಡ ಆಫರ್ ಇದೆ. ಓ ಗ್ರೇಟ್. ಒಳ್ಳೆ ಡಿಸ್ಕೌಂಟ್ ಆಫರ್ ಇದೆ. ಇದು ನೋಡಿ. ಆಮೇಲೆ ನೋಡಿ, ಇದು ಸೀಕೋ ಅಲ್ಲೇ ಮತ್ತೆ ಇದು ಒಂದು ವುಡನ್ ಕ್ಲಾಕ್. ಇದು ಓಕೆ, ಬ್ಯೂಟಿಫುಲ್ ಆಗಿದೆ. ಇದು ಇದು ಬಂದು 33,000 ಸಾಲಿಡ್ ಓಕ್ ವುಡ್. ಇದು ವಾವ್. ಮನೆಯಲ್ಲಿ 25 ವರ್ಷ ಇಟ್ಟರು ಏನು ಚೇಂಜ್ ಆಗಲ್ಲ. ಓಕ್ ವುಡ್. ಓಕ್ ವುಡ್ ಅಂತ ಓಕೆ, ಆ ತರ ಇದೆ. ಆಮೇಲೆ ಬೇರೆ ಕೆಲವೊಂದು ಬ್ರಾಂಡ್ಸ್ ಇದೆ. ಇದು ಬಂದು ಒಂದು 33,000 ಇದು. ಓಕೆ. ಆಮೇಲೆ ಇದು ಸೀಕೋ ಅಲ್ಲೇ ಕೆಲವೊಂದು ನೋಡಿ ಈ ತರ ಇದೆ. ಇದೆಲ್ಲ ಸೀಕೋ ರೇಂಜ್ ನಮ್ಮ ಎಲ್ಲ ವುಡನ್ ಕ್ಲಾಕ್ಸ್. ಎಲ್ಲ ವುಡನ್ ಕ್ಲಾಕ್ಸ್. ವಾವ್. ಏನು ಇದು ಯಾವ ವುಡ್? ಇದೆಲ್ಲ ಓಕ್ ವುಡ್ ಬರೋದು. ಓಕ್ ವುಡ್ ಅಲ್ಲ. ಓ ನೈಸ್. ಸೀಸನ್ ಪ್ರೂಫ್ ಇದು. ಓಕೆ. ಆಮೇಲೆ ಇವಾಗ ನೋಡಿ ಕೆಲವು ಈ ತರ ಇದು ವುಡನ್ ಕ್ಲಾಕ್ಸ್. ಇದು 1500 1600 ಆ ತರ ರೇಂಜ್ ಅಲ್ಲಿ ಬರುತ್ತೆ. ಅದು ಮಿನಿಮಲ್ ಪ್ರೈಸಸ್ ಅಲ್ಲಿ ಇದೆ ಇದೆಲ್ಲ. ರೆಗ್ಯುಲರ್ ಆವರೇಜ್ ಪ್ರೈಸ್. ಓಕೆ. ಇದು ನೋಡಿ, ಈಗ ಟೈಟನ್ ಕ್ಲಾಕ್ ಇದೆ. 3,000 ರೂಪಾಯಿ 2,500 ರೂಪಾಯಿ ಟೈಟನ್ ಕ್ಲಾಕ್ ಕೊಡ್ತೀನಿ. ಓಕೆ. ಚೆನ್ನಾಗಿರೋದಿದೆ. ವಿ ಗಾಟ್ ಎ ಬ್ಯೂಟಿಫುಲ್ ರೇಂಜ್. Right, ನೋಡಿ right. ನಮ್ಮದು ಅಲ್ಲಿವರೆಗೂ ಫುಲ್ ಕ್ಲಾಕ್ಸ್ ಇದೆ ನೋಡಿ. ಅಲ್ಲಿಂದ ಇನ್ನು ಆ ಕಡೆ ಲಾಸ್ಟ್ ಅಲ್ಲಿ ಇದೆ ನೋಡಿ. ಸೊ ಅಲ್ಲಿವರೆಗೂ ಫುಲ್ ಉದ್ದಕ್ಕೂ ಕ್ಲಾಕ್ಸ್ ಇದೆ. ಎಲ್ಲ ತರ ರೇಂಜ್ ಇದೆ. ವಾವ್, ದಿಸ್ ಇಸ್ ಸೋ ಅಮೇಜಿಂಗ್ ಸರ್. ಇದೆಲ್ಲ ಪೆಂಡುಲಮ್ಸ್ ಇರೋದಿದೆ ಕ್ಲಾಕ್ಸ್. ಓಕೆ. ಇಷ್ಟು ಕ್ಲಾಕ್ ಡಿಸ್ಪ್ಲೇ ನಿಮಗೆ ಬೆಂಗಳೂರು ಸಿಟಿಯಲ್ಲಿ ಎಲ್ಲೂ ಇಲ್ಲ. ವಾವ್. ಓಕೆ. ಓಪನ್ ಚಾಲೆಂಜ್. ಓಕೆ. ಆಮೇಲೆ ಇದು ನೋಡಿ, ಇದು ಆಂಟಿಕ್ ಫಿನಿಶಿಂಗ್ ಕ್ಲಾಕ್ಸ್. ಓಕೆ. ಕೆಲವರಿಗೆ ಆಂಟಿಕ್ ಲುಕ್ ಬೇಕು ಅಂದ್ರೆ ದಿಸ್ ಲುಕ್ಸ್ ಸೋ ಅಮೇಜಿಂಗ್ ಸರ್. ಇದು ಬೇರೆ ತರ ಕ್ಲಾಕ್ಸ್. ಇದು ನೋಡಿ, ಇದು ಆಂಟಿಕ್ ಕ್ಲಾಕ್. ಇದು ಬಂದು 10,999 ಬೆಲೆ ಇದೆ. ಓ ನೈಸ್. ಇದಕ್ಕೂ ಡಿಸ್ಕೌಂಟ್ ಇದೆಯಾ? ಇದಕ್ಕೂ ಡಿಸ್ಕೌಂಟ್ ಇದೆ. ಓಕೆ. ನಾನು ಯಾವುದೇ ಕ್ಲಾಕ್ ಮಾಡಿದ್ರು 2 ವರ್ಷ 3 ವರ್ಷ ಫ್ರೀ ಸರ್ವಿಸ್ ವ್ಯಾರಂಟಿ ಇರುತ್ತೆ, ಗ್ಯಾರಂಟಿ ಇರುತ್ತೆ. ಆಲ್ ರೈಟ್. ಓಕೆ. ಯಾವುದು ನಿಮ್ಗೆ ಅನ್ಗ್ಯಾರಂಟಿಡ್ ಪ್ರಾಡಕ್ಟ್ ಅದೆಲ್ಲ ಕೊಡಲ್ಲ. ಆಮೇಲೆ ಇದು ನೋಡಿ, ಈ ತರ ಕುಕು ಕ್ಲಾಕ್ ಅಂತ ಒಂದು ಬರುತ್ತೆ. ಐ ಸಿ. ಇದನ್ನ ತಗೊಂಡಿದ್ನಲ್ಲ ಸರ್ ಒಂದು. ಹೌದು. ಕೊರಿಯನ್ ಮೇಡ್ ಅಲ್ಲ ಇದು? ಇಲ್ಲ, ಇದು ಕೊರಿಯಾದ ಬರುತ್ತೆ. ಚೆನ್ನಾಗಿದೆ. ಕೊರಿಯಾ ಅಲ್ಲ? ಅದು ಫುಲ್ ವುಡ್. ಅದು ಹಾ, ವುಡ್ ಬರ್ತದೆ. ಆಮೇಲೆ ಓಕೆ. ಕ್ಲಾಕ್ ಇದೆ. ಆಮೇಲೆ ಅದು ಬಿಟ್ಟು ಈಗ ನೋಡಿ, ಇದು ಒಂದು ಕ್ಲಾಕ್ ಇದೆ ದೊಡ್ಡದು. ವಾವ್, ದಿಸ್ ಲುಕ್ಸ್ ಸೋ ಅಮೇಜಿಂಗ್. ಈ ಕ್ಲಾಕ್ ನಿಮಗೆ ಇಡೀ ಬ್ಯಾಂಗ್ಳೂರ್ ಸಿಟಿಯಲ್ಲಿ ನೋಡಕ್ಕೂ ಎಲ್ಲೂ ಇಲ್ಲ. ಹೌದು ಹೌದು. ಅದು ಬೇರೆ ವಿಷಯ. ವಾವ್, ನೋಡಕ್ಕೂ ಎಲ್ಲೂ ಇಲ್ಲ ಅಂತ ನಾನು ಹೇಳ್ತೀನಿ. ಚಾಲೆಂಜ್. ಸೂಪರ್ ಅಲ್ಲ ಸರ್ ಇದು? ದಿಸ್ ಲುಕ್ಸ್ ಸೋ ಅಮೇಜಿಂಗ್. ಎಷ್ಟು ಸರ್ ಇದು ಕಾಸ್ಟ್? ಯುನೀಕ್ ಪ್ರಾಡಕ್ಟ್ ಇದು. ಇದು ಬಂದು ನಿಮಗೆ 22,000 ರೂಪಾಯಿ ಮೇಲೆ ಬರುತ್ತೆ. ಇದರಲ್ಲಿ ಬೇರೆ ಬೇರೆ ಸೈಜಸ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಇದೆ. ಎಲ್ಲ ಡಿಸ್ಕೌಂಟ್ ರಿಲೇಟೆಡ್. ಒಳ್ಳೆ ಬೆಲೆ ಕೊಡ್ತೀನಿ ನಾನು ನಿಮಗೆ. ನಾನು ಬೆಲೆನೂ ಗ್ಯಾರಂಟಿ, ಪ್ರಾಡಕ್ಟ್ ಗ್ಯಾರಂಟಿ ನಮ್ಮ ಹತ್ರ. ವಾವ್, ದಿಸ್ ಇಸ್ ಸೋ ಅಮೇಜಿಂಗ್. ಯಾ, ವಿ ಡೋಂಟ್ ಕಾಂಪ್ರಮೈಸ್ ಆನ್ ಎನಿಥಿಂಗ್. ಓಕೆ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಮತ್ತೆ ನಾವು ಈ ವಾಚ್ ವ್ಯಾಪಾರದಲ್ಲಿ ಫಾರ್ ದ ಲಾಸ್ಟ್ 65 ಇಯರ್ಸ್ ಇಂದ ಇರೋದು. ಯಾರು ಕಂಪ್ಲೇಂಟ್ ಮಾಡೋಂಗಿಲ್ಲ ನಮಗೆ. ಆ ತರ ಆ ತರ ಸೇಲ್ ಕೊಡ್ತೀವಿ, ಆಫ್ಟರ್ ಸೇಲ್ ಸರ್ವಿಸ್ ಕೊಡ್ತೀವಿ. ವಾವ್. ಇದು ಚಿಕ್ಕದು. ಇದು ಒಂದು 15,000 ರೂಪಾಯಿ ರೇಂಜ್ ಅಲ್ಲಿ ಬರುತ್ತೆ. ಓಕೆ, ಆಲ್ ರೈಟ್. ನಂಗೆ ಗೊತ್ತಿಲ್ಲ ಸರ್, 20 ಇಯರ್ಸ್ ಇಂದ ನಾನೇ ನಿಮ್ ಕಸ್ಟಮರ್. ರೈಟ್. ನೋಡಿ, ಈ ತರ ಬರುತ್ತೆ. ವಾವ್, ದಿಸ್ ಇಸ್ ಸೋ ಅಮೇಜಿಂಗ್. ಬೇರೆ ತರ ಕ್ಲಾಕ್ಸ್ ಇದೆ. ಆಮೇಲೆ ಇದೆಲ್ಲ ಕ್ಲಾಕ್ಸ್ ನಿಮ್ಗೆ ಬೇರೆ ಕಡೆ ಎಲ್ಲೂ ನೋಡೋಕ್ಕೂ ಸಿಕ್ಕಲ್ಲ. ಆಮೇಲೆ ಇದು ಬಿಟ್ಟು ನೋಡಿ, ಇದೊಂದು ಇದೆಯಲ್ಲ, ಇದೊಂದು ಕ್ಲಾಕ್ ಅಂತ ನೋಡಿ. ದಿಸ್ ಇಸ್ ಸೋ ಹ್ಯೂಜ್. ನೀವ್ ಹೇಳಿದ್ರಲ್ಲ, ಕೋಟ್ಯಾಂತರ ರೂಪಾಯಿ ಮನೆ ಮಾಡ್ತಾರೆ ಆದ್ರೆ ಒಳ್ಳೆ ಕ್ಲಾಕ್ ಇಡಲ್ಲ ಅಂತ. ಈ ತರ ಇಡಬಹುದು ನೋಡಿ ದೊಡ್ಡ ಮನೆಗಳಲ್ಲಿ. ಇದೆಷ್ಟಾಗತ್ತೆ?
ಇದು ಬಂದು 65,000 ಇದೆ. ಇದಕ್ಕೆ ಏನಂತ ಕರೀತಾರೆ ಈ ಕ್ಲಾಕಿಗೆ? ಗ್ರ್ಯಾಂಡ್ ಫಾದರ್ ಕ್ಲಾಕ್ ಅಂತ ಹೇಳ್ತಾರೆ. ಐ ಸಿ. 3 ಟೈಮ್ಸ್ ಇದು ಪ್ರಾಡಕ್ಟ್ ಇದು. ಓಕೆ. ಇದು ಬಂದು ಬಹಳ ಒಳ್ಳೆ ಕ್ಲಾಕ್ ಇದು. ಇದು ಕೆಮಿಕಲಿ ಟ್ರೀಟೆಡ್ ವುಡ್ ಇದು. ಐ ಸಿ. ಎವ್ರಿ 1 hour ಸ್ಟ್ರೈಕ್ ಇದೆ ಇದರಲ್ಲಿ. ಒನ್ಸ್ ಇನ್ ಎ ವೀಕ್ ವೈಂಡಿಂಗ್ ಕೊಡ್ಬೇಕು, ಕೀ ಕೊಡ್ಬೇಕು ನೀವು. ಆ ತರ ಬರುತ್ತೆ ಕ್ಲಾಕ್ ಇದು. ಬಹಳ ಚೆನ್ನಾಗಿದೆ. ಮನೆಯಲ್ಲಿ ಹಾಕಿದ್ರೆ ಒಂದು ಎಸ್ಥೆಟಿಕ್ ಲುಕ್ ಬರುತ್ತೆ ಇದು. ಅಬ್ಸಲ್ಯೂಟ್ಲಿ. ಇದರಲ್ಲಿ ಇನ್ನು ಬೇರೆ ಬೇರೆ ಚಿಕ್ಕದು ಇದೆ, ಇನ್ನು ದೊಡ್ಡದು ಇದೆ, ಸುಮಾರು ವೆರೈಟಿ ಇದೆ ಅದರಲ್ಲಿ. ಕೊಡ್ತೀನಿ. ಆಮೇಲೆ ಇದರಲ್ಲಿ ನೋಡಿ, ಅಕಸ್ಮಾತ್ ಯಾರಾದ್ರೂ ಕಸ್ಟಮರ್ಸ್, ಕೆಲವರು ಫ್ಯಾಮಿಲಿ ಅವರು ಮಕ್ಕಳು, ಒಬ್ರು ಲಂಡನ್ ಅಲ್ಲಿ ಇರ್ತಾರೆ, ಒಬ್ರು ದುಬೈಲಿ ಇರ್ತಾರೆ, ಸಿಡ್ನಿಯಲ್ಲಿ ಇರ್ತಾರೆ. ಆ ಎಲ್ಲ ಕಂಟ್ರಿ ಟೈಮ್ ಕಾಣುತ್ತೆ ನಿಮಗೆ. ವಾವ್. ಈ ತರ ಎಲ್ಲ ಕಂಟ್ರಿ ಟೈಮ್ ಕಾಣುತ್ತೆ. ಟೈಮ್ ಝೋನ್, ಡಿಫರೆಂಟ್ ಟೈಮ್ ಝೋನ್ಸ್. ಇಂಡಿಯಾ, ದುಬೈ, ನ್ಯೂಯಾರ್ಕ್, ಸಿಡ್ನಿ, ಲಂಡನ್ ಅಥವಾ ಬೇರೆ ಯಾವ್ದಾದ್ರು ಬೇಕಾದ್ರೆ ಟೈಮ್ ಝೋನ್ ಫಿಕ್ಸ್ ಮಾಡ್ಕೋಬಹುದು ನೀವು. ವಾವ್, ದಿಸ್ ಇಸ್ ಸೋ ಅಮೇಜಿಂಗ್ ಸರ್. ಆ ತರ ಇರುತ್ತೆ. ಆಮೇಲೆ ಇದೆಯಲ್ಲ, ಇದು ಬಂದು ನಮ್ದು ಜರ್ನಿ ಆಫ್ ಹೊರಲಾಜಿ ಒಂದು ಬ್ಯೂರಲ್ ಮಾಡಿರೋದು ನಾವು. ಓಕೆ. ಸಿನ್ಸ್ ನೋಡಿ ಇದ್ರಲ್ಲಿ ಹೆಂಗಿದೆ ಅಂದ್ರೆ it will take some time to understand. Okay. But the first clock was introduced in 1400 BC. Okay. So at that time it was a water clock. Oh, okay. That is how time was measured. I see. We didn't have the latest technology. ಆಮೇಲೆ ಫಸ್ಟ್ ವಾಚ್ 1504 15th century ಆವಾಗ ಬಂತು. ಆಮೇಲೆ ಸನ್ಡೈಲ್ ಬಂತು 1577 ಅಲ್ಲಿ. Okay. ಸೊ ಅದು ಬಿಟ್ಟು ಆಮೇಲೆ ಮತ್ತೆ ಬಿಗ್ ಬೆನ್ ಬಂತು, ಟವರ್ ಕ್ಲಾಕ್ 1656 ಅಲ್ಲಿ. ಪೆಂಡಲಮ್ ಬಂತು. ಸೊ ಆಮೇಲೆ ನೋಡಿ ಅದಕ್ಕೆ ಸ್ಯಾಂಡ್ ಕ್ಲಾಕ್ ಇತ್ತು. ಗೊತ್ತಿದೆ, ಸ್ಯಾಂಡ್ ಕ್ಲಾಕ್. ಇದು ಸಂಡೈಲ್ ಕ್ಲಾಕ್, ಇದು ಸಂಡೈಲ್ ಕ್ಲಾಕ್. ಓಕೆ. ಆಮೇಲೆ ಹೋಗ್ಬಿಟ್ಟು 1968 ಅಲ್ಲಿ ಡಿಜಿಟಲ್ ಕ್ಲಾಕ್ ಬಂತು. 1968 ಅಲ್ಲಿ. ಓಕೆ. 1968 ಡಿಜಿಟಲ್ ಕ್ಲಾಕ್ ಬಂದಿದ್ದು. ಅಲ್ಲಿಂದ ಡಿಜಿಟಲ್ ಟೆಕ್ನಾಲಜಿ ಸ್ಟಾರ್ಟ್ ಆಗಿರೋದು. ಮೆಕ್ಯಾನಿಕಲ್ ಟೆಕ್ನಾಲಜಿ ಇಸ್ ವೆರಿ ಓಲ್ಡ್. ವಾವ್, ದಿಸ್ ಇಸ್ ಸೋ ನೈಸ್ ರೆಪ್ರೆಸೆಂಟೇಷನ್. ದಿಸ್ ಇಸ್ ಕಾಲ್ಡ್ ದ ಜರ್ನಿ ಆಫ್ ಹೊರಾಲಜಿ ಅಂತ. ಹೊರಾಲಜಿ. ದ ಜರ್ನಿ ಆಫ್ ಹೊರಾಲಜಿ. ಓಕೆ ಓಕೆ, ದಟ್ಸ್ ಗ್ರೇಟ್. ಇದೊಂದು ಬರುತ್ತೆ ಈ ತರ ಒಂದು. ಇದು ಜಸ್ಟ್ ಸ್ಮೂತ್ ಶಾರ್ಟ್ ಇದು ಅದರದ್ದು. ನೋಡಿ ಜೇರೋ ಅಂತ ಇನ್ನೊಂದು ಬ್ರ್ಯಾಂಡ್ ಇದು. ಇದು ಬಹಳ ಚೆನ್ನಾಗಿದೆ. ದಿಸ್ ಲುಕ್ಸ್ ಸೋ ಗುಡ್ ಸರ್. ಯುನಿಕ್, ಒಳ್ಳೆ ಸಿಲ್ವರ್ ಲುಕ್ ತರ ಇದೆ. ಒಂದರಲ್ಲೇ ನಿಮಗೆ 3-4 ಟೈಮ್ ಬರುತ್ತೆ. ಸಿಟಿ, ನ್ಯೂಯಾರ್ಕ್, ಲಂಡನ್. ಎಸ್. ಅದು ಫಾಸಿಲ್, ಅದು ಆಡ್ ಅದು ಜೇರೋ. ಓಕೆ. ಆಮೇಲೆ ಇದು ನೋಡಿ, ಇದು ಒಂದು ಕ್ಲಾಕ್ ಬಂದು ಇದು ಅದೇ ತರ ರೆಟ್ರೋಗ್ರೇಡ್ ಟೈಮ್ ಅಂತ. ಫ್ಲೈ ಬ್ಯಾಕ್. ಇದು 43,000 ಆಗುತ್ತೆ ಕ್ಲಾಕ್ ಇದು. ವಾವ್, ದಿಸ್ ಲುಕ್ಸ್ ಸೋ ನೈಸ್. ಇದು ಕ್ಲಾಕ್ ಬೇರೆ ಎಲ್ಲೂ ಬೆಂಗಳೂರು ಸಿಟಿ ಇಲ್ವೇ ಇಲ್ಲ, ನೋಡಕ್ಕೂ ಇಲ್ಲ. ಐ ಸಿ. ಇಟ್ ಇಸ್ ಕಸ್ಟಮೈಸ್ಡ್ ಕ್ಲಾಕ್, ವೆರಿ ಲಿಮಿಟೆಡ್ ಎಡಿಷನ್ ಪೀಸಸ್ ಬಂದಿದೆ. ಎಷ್ಟು ಸರ್ ಇದು? ಇದು 43,000 rupees ಆಗುತ್ತೆ. ಡಿಸ್ಕೌಂಟ್ ಇದೆ. ಅಥವಾ ಕಸ್ಟಮರ್ ನಾನು ಒಳ್ಳೆ ಬೆಲೆ ಇದೆ, ಸರ್ವಿಸ್ ಆಫ್ಟರ್ ಸೇಲ್ ಗ್ಯಾರಂಟಿ ಇದೆ. ಸುಮಾರು ನನ್ನ ಹತ್ರ ಕ್ಲಾಕ್ಸ್ ಅಲ್ಲಿ ರೇಂಜ್ ಇದೆ. ಕಸ್ಟಮರ್ ಯಾವ್ದು ಬಂದ್ರು ಒಳ್ಳೆ ವೆರೈಟಿ ಕೊಡ್ತೀವಿ, ಒಳ್ಳೆ ಪ್ರೈಸ್, ಒಳ್ಳೆ ಸರ್ವಿಸ್ ಎಲ್ಲ ಇದೆ ನಮ್ಮ ಹತ್ರ. Customer will never regret buying from us ಅಂತ ನಾನು ಹೇಳ್ಬೋದು. I know sir, I am a esteemed customer for you. ನಮ್ಮ ಶೋರೂಮ್ ಬಂದು ಮಲ್ಲೇಶ್ವರಂ ಸಂಪಿಗೆ ರೋಡ್ ಅಲ್ಲಿ ಇವಾಗ ನಮ್ಮ ಪಾಕಶಾಲಾ ಅಂತ ಇದೆ, ಅದು ಡಯಾಗ್ನಲ್ ಆಪೋಸಿಟ್ ಅಲ್ಲಿ ಇರೋದು. ಲೊಕೇಶನ್ ನೀವು ಗೂಗಲ್ ಅಲ್ಲಿ ವೆಸ್ಟೆಂಡ್ ವಾಚ್ ಸ್ಟೋರ್ಸ್ ಅಂತ ಹೊಡೆದ್ರೆ 15th ಕ್ರಾಸ್ ಅಂತ ಸಂಪಿಗೆ ರೋಡ್ ಅಂತ ಬಂದ್ರೆ ಇದೆ ಅವ್ರ ಲೊಕೇಶನ್ ತೋರಿಸುತ್ತೆ. 3 ಶೋರೂಮ್ ಇದೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ. ಒಂದು 8th ಕ್ರಾಸ್ ಅಲ್ಲಿ ಇದೆ, ಅದು ನಮ್ದು ಫಸ್ಟ್ ಶೋರೂಮ್ ಸಿನ್ಸ್ 1959. ಇದು ಬಂದು ಇನ್ನೊಂದು ಶೋರೂಮ್ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಇದೆ. ಮ್ಯಾಕ್ಸಿಮಮ್ ರೇಂಜ್ ವೆರೈಟಿ ಇಲ್ಲಿ ನಿಮ್ಗೆ ಎಲ್ಲಾ ತರ ಸಿಕ್ಕತ್ತೆ. ಕ್ಲಾಕ್ಸ್ ಬೇಕಾದ್ರೆ ಒಂದ್ಸರಿ ವಿಸಿಟ್ ಮಾಡಿ, ಯು ವಿಲ್ ನೆವರ್ ಗೋ ಅನ್ಹ್ಯಾಪಿ. Thank you, Shavi sir. Thanks a lot. Thank you. ಬಂದಿದ್ದಕ್ಕೆ. Thank you so much, Ravish. Thank you sir. Thank you.